ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಅನ್ನ ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಹೆಚ್ಚಿನ ವಿಡಿಯೋ ಅಪ್ಡೇಟ್ ಗಳಿಗೋಸ್ಕರ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ. ಇದು ನಿಮ್ಮ ನೆಚ್ಚಿನ ಶ್ರೀ ಟಿವಿ, ಇದು ಜನಪರ ಧ್ವನಿ. ನಮಸ್ಕಾರ ವೀಕ್ಷಕರೇ, ಶ್ರೀ ಟಿವಿ ನ್ಯೂಸ್ಗೆ ಸ್ವಾಗತ. ನಾನು ಸುಚಿತ್ರ. ಶಿರಾ ನಗರಸಭೆ ಮುಖ್ಯ ದ್ವಾರದಲ್ಲಿ ಬಿಲ್ ಪಾವತಿಸದಿದ್ದಕ್ಕೆ ನೊಂದು ಗುತ್ತಿಗೆದಾರನಿಂದ ವಿಷ ಸೇವನೆಗೆ ಯತ್ನ. ಶಿರಾ ನಗರದ ಕಲ್ಲುಕೋಟೆಯ ವಾಸಿ ಸುಭಾಸ್ ಸಿಂಗ್ ಎಂಬ ಗುತ್ತಿಗೆದಾರ ತಾನು ಮಾಡಿದ ಕಾಮಗಾರಿಗಳಿಗೆ ಇದುವರೆಗೂ ಹಣ ಪಾವತಿಯಾಗದಿದ್ದಕ್ಕೆ ನೊಂದು ನಗರಸಭೆ ಮುಖ್ಯ ದ್ವಾರದಲ್ಲಿ ಕುಳಿತು ವಿಷ ಸೇವನೆಗೆ ಯತ್ನಿಸಿದಾಗ ಅಲ್ಲಿ ನೆರೆದಿದ್ದ ಸಾರ್ವಜನಿಕರು ಹಾಗೂ ಸದಸ್ಯರು ತಡೆದು ಸಮಾಧಾನ ಪಡಿಸಿದ ಘಟನೆ ನಗರಸಭೆ ಆವರಣದಲ್ಲಿ ಜರುಗಿತು. ಜಿಎಸ್ಟಿ ಕಟ್ಟಕ್ಕೆ 2.5 ಲಕ್ಷ ಪೆನಾಲ್ಟಿ ಬಂದೈತೆ. ಬೋರ್ಡ್ ತಾಂಡವ್ರು ಎತ್ತಿಗೆಲ್ಲ ಇಟ್ಟಿದ್ರಿ, ಆಮೇಲೆ ಇದು ಸಿಮೆಂಟ್ ಅವರು ಕೊಪ್ಪಳದವರು ಎಲ್ಲ ತೆರೆ ಮೇಲೆ ತಿಂತಾ ಇದಾರೆ. ಇವನು ಹೇಳಿದ್ರೆ ಅವ್ರಿಗೆ 5 ಲಕ್ಷ 10 ಲಕ್ಷ ಅವನಿಗೆ ಎಲ್ಲಿ ತಗೊಳ್ಳೋಣ ಕಮಿಷನ್ರಿಗಳು. ಜಯಚಂದ್ರ ಅವರಿಗೆ 10 ಲಕ್ಷ ಕೊಡ್ಬೇಕಂತೆ, ಸತ್ತವನಿಗೆ 15 ಲಕ್ಷ ಕೊಡ್ಬೇಕಂತೆ. ಇವ್ರಿಗೆ ಅವನ ಇಂಜಿನಿಯರ್ ಹೇಳ್ತಾರೆ ಕಾಯಿಬೇಲೆ ಬರಿ ಅಂತ ಕೇಳ್ತಾನಲ್ಲ, ಅವರು ಕಾಯಿಬೇಲೆ ಬರಿ ಅಂತ ಕೇಳ್ತಾರೆ. ಇದೇನ್ ಮಾಡ್ಬೇಕು, ಇಲ್ಲಿ ಬರ್ಲಿ ಡಿ ಸಿ ಅವ್ರು ಬರ್ಲಿ, ಎಲ್ಲ ಬರ್ಲಿ. ಈಗ ಎಲ್ಲರೂ ಬರ್ಬೇಕು ನನಗೆ, ಅಲ್ಲಿ ಹೋಗಿ ಎದ್ದಾಳ ಇಲ್ಲಿ ಬಟ್ಟೆ ಬಿಚ್ಚ ಮಣಿಕಂತೀನಿ. ನೀನಲ್ಲ ಏನೇ ಬಡ್ರು ಇಲ್ಲಿ ಕುತ್ಕೊಂಡಿದ್ದು ಕುತ್ಕೊಂಡಿದ್ದೆ ಬರ್ಬೇಕು. ಅವ್ನು ಕಮಿಷನ್ ಮೊದ್ಲಿದ್ದ ಕೇಳಿ ಅವರು, ನಾನೇನ್ ತಪ್ಪು ಮಾಡಿದ್ವಿ, ತಪ್ಪು ಫೈಲು ಫೈಲ್ ತಪ್ಪು ತೋರಿಸಿ ಬಿಲ್ ಕೊಡೋಣ, ಫೈನಲ್ ಬಿಲ್ ನಂಬರ್ ಇದೆ, ಪಾರ್ಟ್ ಬಿಲ್ ಮಾಡಿದ್ರಿ ನಾನು ಎಲ್ಲ ನಂದು ಶಿವಾಜಿನಗರದ್ದು ಅದೆಲ್ಲ ಕಂಪ್ಲೀಟ್ ಆಗ್ಬೇಕು, ರಾಜಿ ಗೆಲ್ಲಬೇಕು. ಅಲ್ಲಿ ನಿಮ್ಮಗೂ ನಾನು ಬಿಡಿ ಬಿಡ್ತೀನಿ. 3-5 ಬಿಲ್ಲು ನಾನು ಇಲ್ಲಿ ಇದು ಆಗ್ಬೇಕು. ಅಲ್ಲಿವರೆಗೂ ನಾನು ನಿಮ್ಮ ಮೀಟಿಂಗ್ ನೀವು ಮಾಡ್ತಾವ್ರಿ ಮೀಟಿಂಗ್. ನಾನು ಇಲ್ಲೇ ಕುಂತಿದ್ದೆ, ಇಲ್ಲಿಂದ ಚೀಫ್ ಮಿನಿಸ್ ಹತ್ರ ಹೋಗ್ತೀನಿ. ನಾನು ಚೀಫ್ ಮಿನಿಸ್ ಹತ್ರ ಹೋಗಿ ಇವ್ರಿಗೆ ಸಸ್ಪೆಂಡ್ ಮಾಡ್ಬೇಕು ಇವ್ರ ಕಮಿಷನರ್ನ. ಏನ್ ಮಾತಾಡಿದ್ರೆ 2 ಲಕ್ಷ 3 ಲಕ್ಷ 5 ಲಕ್ಷ ಏನ್ರಿ, ಏನು ಮಂತ್ರಿಗಳು ಕೇಳ್ತಾರೆ ನಿಮ್ದು? ಸತ್ತಾಳಿಗೆ 15 ಲಕ್ಷ ಕೊಡ್ಬೇಕು, ಜೈಚಂದ್ರಿಗೆ 10 ಲಕ್ಷ ಕೊಡ್ಬೇಕು, ಮಣಿಯಾಡ್ಕೋ ಇವರು ಇವರು ಮಂತ್ರಿಗಳು ಇಬ್ರು ಅಂತ ಕೇಳ್ತಾನೆ ಇವನು. ಕಮಿಷನ್ ಅವ್ರು ಮಿನಿಸ್ಟರ್ ಕೇಳಿದ್ರಂತೇಳಿದ್ರೆ ಅವ್ರಿಗೆ ಕೊಡ್ಬೇಕು ಅಂತ ಕೇಳ್ತಾರೆ ಅಂತ. ಅವ್ರು ಬಂದು ಕೇಳ್ತಾರೆ ಇವ್ರಿಗೆ ಕಮಿಷನ್ ಪ್ರೂಫ್ ಮಾಡಿಸ್ತಾರ? ಅವ್ರು ಇವ್ರು ಪ್ರೂಫ್ ಮಾಡಿಸ್ತಾರಂತ ದುಡ್ಡು ಅಂತೇಳಿ ಅದೇನ್ ಕೊಡ್ತಾರೆ ಕೇಳ್ರಿ ಅವ್ರಿಗೆ. ಅದೇನ್ ಜಯಚಂದ್ರ ಸಾಹೇಬ್ ನೀವು ಮೀಟಿಂಗ್ ಕೊಡಬೇಕು ಸುಪ್ ಸಿಂಗ್ ಕೇಳು ಕೇಳು. ಆದ್ರೆ ಜಯಚಂದ್ರ ಸಾಹೇಬ್ ಅವ್ರಿಗೆ 10 ಲಕ್ಷ ಕೇಳ್ತಾರೆ, ಇವ್ರು 10 ಲಕ್ಷ ಕೇಳ್ತಾರೆ. ಮಾಧ್ಯಮದ ಏನ್ ಮಾಡ್ತಾರೆ ಅವ್ನು ಬಂದು ಪ್ರಮಾಣ ಮಾಡ್ಲಿ ಅಲ್ಲ ಮಾಧ್ಯಮ ನೀನ್ ಹೇಳ್ತಾರ ವರ್ಡ್ ಮಾಧ್ಯಮದ ಏನ್ ತಿಳ್ಕೊಂತಾರ್ರಿ ಇವ್ರು ಕೇಳಿರ್ಬೋದು ಅಂತ ಹೇಳ್ತೀರ. ಕಮಿಷನರ್ ಕಮಿಷನರ್ ಎಲ್ಲ ಕೇಳ್ತಾರ ನನಗೆ ಹೇಳ್ತಾರೆ ಅವ್ರು ಕೇಳ್ತಾರ ಅಂದ್ರೆ ಕಮಿಷನ್ ಮಂತ್ರಿಗಳು ಕೇಳ್ತಾರೆ ಹೇಳ್ರಿ ಮಾಧ್ಯಮದ ಮಾಧ್ಯಮ ಅದ್ರ ಹೇಳ್ತಾರ ಅವ್ರು ಯಾರು ಕೇಳಿಲ್ಲ ಇವ್ರು ಎಲ್ಲಾರು ನಾಟಕ ಒಂದು 5 ಲಕ್ಷ ಕೊಟ್ಟಿದ್ದೀರಿ 5 ಲಕ್ಷ ಕೊಟ್ಟಿದ್ರಿ ಕಮಿಷನ್ ರೀ ಜೈತಾರ ಇವ್ರಿಗೆ 5 ಲಕ್ಷ ಕೊಟ್ಟಿದ್ದೀನಿ ಮಕ್ಕಳ ಸತ್ತ 5 ಲಕ್ಷ ಕೊಟ್ಟಿದ್ದೀನಿ ಇಲ್ಲ 5 ಲಕ್ಷ ಕೊಡ್ಬೇಕಂತೆ ಯಾವಾಗ ಕೊಟ್ಟಿದ್ದೀನಿ ನೋಡ್ರಿ ಅದು ಇದ್ರು ಇವರು ಅವ್ರು ತಮ್ಮೊಂದೇನೋ ಶೀಟ್ ತಗೊಂಡ್ಬಿಡ್ಬೇಕು ಅಂತ ಹೇಳಿ 1.5 ಲಕ್ಷ ಇಸ್ಕೊಂಡಿದ್ದಾರೆ. ಮೊನ್ನೆ SST ಇಲ್ಲ ದುಡ್ಡು ಇಲ್ಲದಕ್ಕೆ 1 ಲಕ್ಷ ಇಸ್ಕೊಟ್ಟಿದ್ದೀನಿ. ಮೊನ್ನೆ ಇದಕ್ಕೋಸ್ಕರ 1.5 ಲಕ್ಷ ಇಸ್ಕೊಟ್ಟಿದ್ದೀನಿ 5.5 ಲಕ್ಷ ದುಡ್ಡು ಕೊಟ್ಟಿದ್ದೀನಿ. ನಗರಸಭೆ ಎಷ್ಟು ಅಮೌಂಟ್ ಬರ್ಬೇಕಾರ ನಿಮ್ಗೆ? ನನಗೆ 50 ಲಕ್ಷ ಬರ್ಬೇಕು. 50 ಲಕ್ಷ ಇದಕ್ಕೋಸ್ಕರ ಇದಾಗ್ತಾ ಇರೋದು ನನ್ ನೋಡ್ರಿ. ನಾನು GST ಪೆನಾಲ್ಟಿ ಬಂದಿತ್ತೆ 2.5 ಲಕ್ಷ ಆಡಿಟ್ರಿ ಕೇಳ್ರಿ. ಮತ್ತೆ ನಾನು ಹೇಳ್ತೀನಿ 8.5 ಲಕ್ಷ ಪಡವೆ ಮಾರಿ ಮೊನ್ನೆ ಇಂಟ್ರೆಸ್ಟ್ ಕಟ್ಟಿದ್ದೀನಿ. ಆದ್ರೆ ಅವ್ರು ಅಷ್ಟೆಲ್ಲ ಕೇಳಿದ್ರು ನೆನ್ನೆ ಅಧ್ಯಕ್ಷ ಕೇಳ್ರಿ, ಅಧ್ಯಕ್ಷ ಮುಂದೆ ಕೊಡೋದಿಲ್ಲ ಅಂತ ಹೇಳ್ದ. 5 ಲಕ್ಷ ಇಸ್ಕೊಂಡ್ರೆ ಕೊಡೋಣ ಅಂತಾರೆ. 5 ಲಕ್ಷ ಇನ್ನೂ 5 ಲಕ್ಷ ಅಲ್ಲ, 10 ಲಕ್ಷ ಕೊಟ್ಟು ಕೊಡ್ತೇನೆ ಅವರು. ಯಾಕಂದ್ರೆ ಕೇಳಿ ಅವ್ರಿಗೆ 5 ಲಕ್ಷ ಕೊಟ್ಟರೆ ಅಂತಾರೆ ಇವಾಗ ನನ್ಗೆ. ನೋಡ ನಾನು ಧರಣಿ ಇಲ್ಲದ ಅಲ್ಲಿ ಕೆತ್ತಾಳಲ್ಲ, ನನ್ನ ಕೆಲಸ ಆಗ್ಬೇಕು, ನನ್ ಬಿಲ್ ಕೊಡ್ಬೇಕು, ಅವ್ನು ಏನೇನ ಮಾಡ್ಕೊಳ್ಳಿ. 32 ಜನ ಕೌನ್ಸಿಲರ್ ಅಧ್ಯಕ್ಷ ಸೈನ್ ಹಾಕಿದ್ದಾರೆ ಬಿಲ್ಗೆ. ಅಧ್ಯಕ್ಷ ಸೈನ್ ಹಾಕಿದ್ದಾರೆ, ಅಧ್ಯಕ್ಷ ಅಧ್ಯಕ್ಷ ಸೈನ್ ಹಾಕಿದ್ದಾರೆ. ಇದನ್ನು ಇದಾದ್ಮೇಲೆ ತಿರ್ಗಾ ಕೇಳ್ತೀರ ಬಿಲ್ಲೇ ಬರೆಯಲ್ಲ. ನನ್ನ ಯಾರೋ ಒಬ್ಬರು ಕಳಿಸಿದ್ದೀರಿ,
ಅದನ್ನ ಅವ್ರಿಗೆ ಕೊಟ್ಟರೆ ಬರೀತೀನಿ ಅಂತಾನೆ. ಎಷ್ಟೇ ಬಾರದ ಅವ್ರಿಗೆ ನನ್ನ ಮರ್ಯಾದೆ ಹೋಗುತ್ತಾನಂದು. ಎಷ್ಟು ಕೇಳ್ತಾವ್ರೆ? ಏ ಅವ್ರು ಎಷ್ಟರ ಕೇಳು, ಒಂದಕ್ಕೆ ಯಾವಾಗ ಕೇಳಿ 5%, 10%, 5%, 10% ಇದ್ದಿದೆ 50%. ಶಿವಾಜಿ ನಗರದ್ದು ಹಿಂದೆ ಜಯಚಂದ್ರ ಸಾಹೇಬ್ರು ಮಾಡಿಸಿದ್ದಾರೆ, ಟೆಂಡರ್ ಮಾಡಿದ್ದಾರೆ, ಟೆಂಡರ್ ಮೀಟಿಂಗ್ ಆಗಿದೆ, ಪೇಪರ್ ನೋಟಿಫಿಕೇಶನ್ ಆಗಿದೆ, ಟೆಂಡರ್ ಆಗಿದೆ, ಇದು ಥರ್ಡ್ ಪಾರ್ಟಿ ರಿಪೋರ್ಟ್ಸ್ ಆಗಿದೆ, ಬಿ ಬರ್ತಿದ್ದಾರೆ, ಎಂ ಬಿ ಬರ್ತಿದ್ದಾರೆ, ಅಧ್ಯಕ್ಷ ಕೊಡಿ ಅಂತ ಬರ್ತಿದ್ದಾರೆ, ಅದನ್ನ ನಾನು ಕೊಡೋದಿಲ್ಲ ಅಂತ ಪೆಂಡಿಂಗ್ ಇಟ್ಟಿದ್ದಾರೆ. ಅದಕ್ಕೆ 50-50 ಮಾಡೋದು ಅಂತ ಕೇಳ್ತಾರೆ. ಶಿವಾಜಿ ನಗರದ್ದು 31 ಮಾಡಿದ್ದು ಗುಡಿಗೆ ಸುಟ್ಟಾಗಿ ಬೆಂಕಿ ಬಿದ್ದಿರೋದು ಎಷ್ಟು ದಿವಸ ಆಗಿದೆ ಆಲ್ರೆಡಿ? ಆಯ್ತು 3 ವರ್ಷ ಆಗಿದೆ ಸರ್. ಇದುವರೆಗಾಗಿ ಏನ್ ಮಾಡ್ತಾ ಇದ್ರು? ಏನೂ ಇಲ್ಲ, ತಿಳಿ ಲೆಟರ್ ಕೊಟ್ಟಿದ್ದೀನಿ, ಈಗ 1 ವರ್ಷ ಆಗಿದೆ ಅವರು ಕುಡಿ ಅಂತ ಬಿಲ್ ಕುಡಿ ಅಂತ ಅಧ್ಯಕ್ಷ ಹೇಳಿ, ಅದು ಲೆಟರ್ ಕೊಟ್ಟಿದ್ದೀನಿ ಈಗ. ಆಮೇಲೆ ಮೊನ್ನೆ ಹೇಳ್ತಾರೆ, ನಾನು ಸಿ ಟಿವಿ ನಲ್ಲಿ ಮಾತಾಡಿದ್ದೀನಿ, ಮಾತಾಡಿದ ಏನ್ ಹೇಳ್ತಾರೆ, ಎಲ್ಲ ಬೋಗ ಸುಭಾ ಸಿಂಗ್ ಅಂತ ಹೇಳ್ತಾರೆ. ಈಗ ನೋಡ್ರಿ ಈ ಫೈಲ್ ಇದೆ, ನಿಮ್ಗೆ ಎಲ್ಲ ತೋರಿಸ್ತೀನಿ, ಅದು ಬೋಗಸ್ ಅಂತ ಅಂದ್ಬಿಟ್ರೆ ಇಲ್ಲ ಎಲ್ಲ ವಿಷ ಕೊಡ್ತೀನಿ, ಒಂದೇ ಗಳಿಗೆ ಸುತ್ತ ಬಿಡ್ತೀನಿ. ಗೊತ್ತಾಯ್ತಲ್ಲ ನನ್ಗೆ ನೋಡ್ರಿ, ಯಾರು ಹೇಳಿ ನರಸಿಂಹರವ್ರೆ, ನನ್ ಬಿಲ್ ಆಗ್ಬೇಕು ನೋಡ್ರಿ, ಇಲ್ಲೇ ಐತೆ ರೆಕಾರ್ಡ್ ಓದ್ತೀನಿ, ಅದನ್ನ ನೀವು ನೋಡ್ರಿ. ಬೇಕಾದ್ರೆ ಅಧ್ಯಕ್ಷ ಸೈನ್ ಹಾಕಿದ್ರೆ ಅಧ್ಯಕ್ಷ ನಾನು ಒಪ್ಕೊಂತೀನಿ, ನಾನು ಅವ್ ಕೊಡಿ ಅಂತ ಉದ್ದೇಶ ಯಾರು ಕೊಡೋದಿಲ್ಲ. ಇವನು ಮಾತಾಡಿದ್ರೆ ಏನಾದ್ರು ಒಂದು 10 ಲಕ್ಷದ ಬಿಲ್ಲು ಅಂತ ಅಂದಿಟ್ಕೆ 8 ಲಕ್ಷ ಕೊಡ್ತೀವಿ ಅಂತ ಕೇಳ್ತಾರೆ. 8 ಲಕ್ಷ ಅಂತ ಕೇಳ್ತಾರೆ ಕಮಿಷನರ್, ಇನ್ಯಾರು ಕೇಳ್ತಾರೆ ಸರ್? ಕಮಿಷನರ್ ಯಾರು ಕೇಳಲ್ಲ ಇಲ್ಲಿ, ಸದಸ್ಯರು ಯಾರು ಇಲ್ಲ ಅವರು. ಪಾಪ ನನಗೆ ಇವತ್ತು ಅವ್ರಿಗೆ ಯಾರು ಹಂಗೆ ಇಂತ ಒಬ್ರು ಸಹ ಇಲ್ಲ, ನಾನು ಕೇಳಿಲ್ಲ. ನನಗೆ ಅದು ಯಾಕೆ ಸುಳ್ಳ ನಾನು ಈಗ ಸುಮ್ಮನ ಇಲ್ಲ, ನಾನು ಬರೋದಿಲ್ಲ. ನೀನ್ ಹೇಳ್ತಾರದು ಬಿಲ್ ಸೆಂಡ್ ಮಾಡ್ತಿದ್ರಿ ನೋಡಿ ಸರ್, ನಮ್ದು 50 ಲಕ್ಷದ ಬಿಲ್ ಬರೀ ಅವ್ರಿಗೆ ಎತ್ತಳಲ್ಲ ಇಲ್ಲ. ನಾನು ಬರ್ಸಿದ್ದೀವಲ್ಲಪ್ಪ ಮೇಲ್ ತಾಮಂತ ತೋರಿಸಿ ನನಗೆ, ಅವ್ರು ಹೇಳ್ತಾನೆ ಹೇಳ್ತಾರೆ ಕಮಿಷನ್ ಹೇಳ್ತಾರೆ ಹೇಳ್ತಾರ. ನನ್ಗೆ ಪ್ರೆಸ್ ಎಂಟ್ರಿಗಂತೂ ಇಲ್ಲವೇ ಇಲ್ಲ. ನಾನು ಇವತ್ತು ಹೇಳ್ತೀನಿ, ನಾನು ನಿನ್ನೆ ಪ್ರೆಸ್ ಎಂಟ್ರಿ ಕರೆ ಕೇಳಿರಿ, ನಾನು ಬೆಂಗಳೂರಿಗೆ ಹೋಗ್ಬೇಕು ಅಂತ ಎದ್ದು ಅಲ್ಲಿ ಹೋಗ್ತಾ ಇದ್ದಾರೆ, ಕ್ಷಮೆ ಕೇಳ್ತಾ. ನಗರಸಭೆ ಅಧ್ಯಕ್ಷರು ವಿಷಯ ತಿಳಿದು ಸ್ಥಳಕ್ಕೆ ಆಗಮಿಸಿ ಆಯುಕ್ತರು ಹಾಗೂ ಗುತ್ತಿಗೆದಾರರ ನಡುವೆ ಕೆಲ ಕಾಲ ಮಾತಿನ ಚಕಮಕಿ ನಡೆಯಿತು. ಗುತ್ತಿಗೆದಾರರು ಆಯುಕ್ತರ ಮೇಲೆ ಮಾಡುತ್ತಿದ್ದ ಲಂಚಾರೋಪಕ್ಕೆ ಆಯುಕ್ತರು ನಾನು ಕೇಳಿಲ್ಲ, ಇದೆಲ್ಲ ಶುದ್ಧ ಸುಳ್ಳು ಎಂದು ಉತ್ತರಿಸಿದರು. ಅವ್ರದ್ದು ಬಿಲ್ಲು SCPTSBದು ನನಗೆ ಬಂದಿದೆ, ನಾನು ಸೈನ್ ಹಾಕ್ಬಿಟ್ಟಿದ್ದೀನಿ, ಕ್ಲಿಯರ್ ಆಗಿದೆ. ಬಟ್ ಅದನ್ನ ಯಾತಕ್ಕೆ ನಾವು ಇದು ಮಾಡಿದ್ವಿ ಅಂತಂದ್ರೆ, ಅದು 44 ಲಕ್ಷದ್ದು ಆಲ್ರೆಡಿ ಒಂದು ಪಾರ್ಟ್ ಬಿಲ್ ಕೊಟ್ಟಿದ್ದೀವಿ. ಎರಡನೇ ಸಲ ಪಾರ್ಟ್ ಬಿಲ್ ಬಂದಾಗ ನನಗೆ ನೋಟಿಸ್ ಬರ್ತಾ ಇದೆ ಸರ್ಕಾರದಿಂದ, ಯಾತಕ್ಕೆ ಪ್ರಗತಿ ಸಾಧನೆ ಮಾಡಿಲ್ಲ, ಯಾತಕ್ಕೆ ಇನ್ನೂ ವರ್ಕ್ ಆಗಿಲ್ಲ ಅಂತ. ಆ ಒಂದು ಕಾರಣಕ್ಕೆ ವರ್ಕ್ ಮುಗಿಸಿ ಕಾಮಗಾರಿ ಪೂರ್ಣಗೊಳಿಸಿ ನಂತರ ಬಿಲ್ ತಗೊಳ್ಳಿ ಅಂತ ನಾವು ಹೇಳಿದ್ವಿ. ನಾನು ಯಾವುದೇ ಆ ದುಡ್ಡು ಕೊಟ್ಟಿಲ್ಲ, ಕೊಟ್ಟರೆ ಗುರುತಿಗೆ ತಗೊಂಡ್ಬಂದ್ರೆ ನಾನು ಅದನ್ನು ಬಗೆಹರಿಸ್ಕೊಂಡಿಲ್ಲ. ನಾನು ಯಾವುದೇ ಕಾರಣ ಯಾತಕ್ಕೆ ದುಡ್ಡು ತಗೊಂಡಿಲ್ಲ, ನಾನು ಬಿಲ್ ಕೊಟ್ಟಿಲ್ಲ, ನಾನು ಕೊಟ್ಟಿಲ್ಲ. ಅದು ನಾನು ಈಗ ಎದುರುಗಡೆ ಹೇಳ್ತಿದ್ದೀನಿ, ನನಗೆ ಯಾವ್ದನ್ನು ಕೊಟ್ಟರೆ ಅದನ್ನು ದಾಖಲೆ ಎಲ್ಲ ತಗೊಂಡ್ಬಂದ್ರೆ ನಾನು ಅದನ್ನು ಬಗೆಹರಿಸ್ಕೊಟ್ಟು ನಾನು ಅದು ತಲೆ ಬಾಕ್ತಾರೆ. ಯಾವುದೇ ರೀತಿ ಅದನ್ನು ಈಗ ಸೃಷ್ಟಿ ಮಾಡಿ ಇಷ್ಟು ದಿನ ಬಿಟ್ಟು ಈಗ ಅದನ್ನು ಹೇಳಿ ನಗರ ಬಿಲ್ಲನ್ನ ಕೇಳ್ತಿದ್ದಾರೆ, ಅದು ನನಗೆ ಯಾವುದೇ ಕಾಮಗಾರಿ ಆದೇಶ, ಅದು ಬಹಳ ಹಿಂದೆ 13-14 ಸಾವಿರ ಬಿಲ್ಲು. ನಾನು ಈಗಾಗಲೇ ಆಲೆ ಮಾಧ್ಯಮದ ಜೊತೆ ಮಾತಾಡಿದ್ದೀನಿ, ಶಿವಾಜಿನಗರದ ಬಿಲ್ ಆಗಬೇಕಾದ್ರೆ 4 ಮಂತ್ಸ್ಬೇಕಾದ್ರೆ ಟೆಂಡರ್ ಆಗಬೇಕಾಗಿತ್ತು, ವರ್ಕರ್ ಆಗಬೇಕಾಯ್ತು, ಡಿಸಿ ಅಪ್ರೂವ್ ಆಗಬೇಕಾಯ್ತು, ಅದಾಗಿಲ್ಲ. ಪೇಪರ್ ನೋಟಿಫಿಕೇಶನ್ ಆಗಿದೆ, ತೊಂದರೆ ಮೀಟಿಂಗ್ ಆಗಿದೆ, ಟೆಂಡರ್ ಕರೆದಿದ್ದಾರೆ, ಕೆಲಸ ಮಾಡಿದ್ದೀನಿ, ಪಿಸಿ ಎಸಿ ತಹಸೀಲ್ದಾರ್ ಎಲ್ಲ ಬಂದಿದ್ದಾರೆ. ಇದನ್ನ ಯಾವ್ದೋ ಫೋಟೋ ಇದೆ, ಹಿಂದೆ ಬಿಡಿಸ್ ಕೊಟ್ಟರೆ ಅದೆಲ್ಲರೂ ಊರ್ನವ್ರು ಬೇಡ. ಈಗ ನಾನು ಈಗ ಇಲ್ಲಿ ನನಗೆ ಅದರ 50 ಲಕ್ಷ ದುಡ್ಡು ಬಿಟ್ಬಿಡ್ತೇನೆ. ಶಿವಾಜಿ ನಾಯ್ಕೊಂಡ್ರೆ ಯಾರು ಶಿವಾಜಿ ನಾವು ಇಲ್ಲ ಅಂದ್ಬಿಟ್ರೆ ನಾನು ತಿರ್ಗಿ ಇಲ್ಲಿ ನೋಡಿ ಕಳ್ಸ್ಕೊಂಡ್ಬಿಡ್ತೀನಿ. ಇವರು ಅದೇ ಬೇಕಾ ಅದಕ್ಕೆ ಹೇಳ್ತಾರೆ, ನೋಡಿ ಹೇಳ್ತಿ ಸತ್ಯ ಹೇಳ್ತಾರಲ್ಲ, ನನ್ನ ಮಕ್ಕಳು ಸ್ವಲ್ಪ ಹೇಳ್ತಾ ಇದ್ದೀನಿ, ಇವರು 50-50 ಮಾತಾಡೋದು ಕಮಿಷನರು. ನನ್ನ ಮಕ್ಕಳು ಇನ್ನೊಂದು ಏನಾಗಿದೆ ಗೊತ್ತಾ, ಸಿರಿಸ್ತಾ ಕಟ್ಟೆ ಬೋರ್ ಕೊಡಿತಾ ಇದ್ದೀನಿ, ಸೈಡ್ ಅಕ್ಷತ್ ಇಂಜಿನಿಯರ್ ಬಂದಿತ್ತು, ಪ್ರೊಫೆಷನಲ್ ಇಂಜಿನಿಯರ್ ಅವರು. ಅವರು ನಿಮ್ ಸೈಡ್ ಕಟ್ಟೋದಿ ಯಾವ್ದೋ ಒಂದು ಕಳೆದ ಬಸ್ಕೊಡು ಅಂತ ಕೇಳ್ತಾರೆ. ಆಗ್ದೇ ಇಲ್ಲ ಬಿಡಿ, ನಾವು ಅದಕ್ಕೆ ಹೇಳೋದಿಲ್ಲ. ನನ್ನ ಮಕ್ಕಳಿಗೆ ಸತ್ತ ನಮ್ದು 50 ಲಕ್ಷ ಬಿಲ್ ಬೇರೆ ರೀತಿ ಆಪಾದನೆಗಳೆಲ್ಲ ಸುಳ್ಳು. ನಾನು ಯಾವ ರೀತಿ ಅನುಮಾನ ಅಂತ
ಏನೋ ಇದ್ರೆ ಪ್ರೂಫ್ ಇದೆ ತೋರಿಸಿ. ನಾನು ಇವತ್ತು ತಲೆ ಬರ್ತೀನಿ, ಅದರ ಬಗ್ಗೆ ನಾನು ಇದು ಮಾಡೋದಿಲ್ಲ. ಅವ್ರೇನೋ ಹೇಳ್ಬೋದು, ಇವತ್ತು ಸೃಷ್ಟಿ ಮಾಡೋ ಅಂತ ವಿಚಾರ ಇಲ್ಲ. ಸರ್, ಅವ್ರು ಇನ್ನೊಂದು ವಿಚಾರ ಹೇಳಿದ್ರು, ಎಮ್ ಎಲ್ ಎ ಅವರು 15 ಲಕ್ಷ ಕೇಳಿದ್ದಾರೆ, ಜಯಚಂದ್ರ ಅವರು 10 ಲಕ್ಷ ಕೇಳಿದ್ದಾರೆ, ಅವ್ರಿಗೆ ಕೊಡಬೇಕು ದುಡ್ಡು ಕೊಡಿ ಅಂತ. ನಾನು ಎಂಎಲ್ಎ ಕೇಳಿದ್ದಾರೆ ಅಂತ ನೀವು ಎಂಎಲ್ಎ ಕೇಳಿಲ್ಲ, ಜಯಚಂದ್ರ ಅವರು ಸಾಹೇಬರು ಮಾಡ್ತಾರೆ, ಎಲ್ಲ ರೀತಿಯ ಅಪೇಕ್ಷೆ ಮಾಡ್ತಾರೆ, ಅದೆಲ್ಲ ಸುಳ್ಳು ಸರ್. ನಾನು ಯಾರಿಗೂ ಕೇಳಿಲ್ಲ, ನನಗೆ ಕೇಳಿಲ್ಲ, ನಾನು ಯಾರಿಗೂ ದುಡ್ಡು ಕೊಟ್ಟಿಲ್ಲ, ನಾನು ಯಾರಿಗೂ ಕೊಟ್ಟಿಲ್ಲ ಸರ್, ನಾನು ಯಾರಿಗೂ ಕೊಟ್ಟಿಲ್ಲ, ನಾನು ಯಾರು ಕೇಳಿಲ್ಲ. ಮತ್ತೆ ಇನ್ನೂ ಒಂದು ವಿಚಾರ, ನಾನು ಇದು 13-14 ಸಾಲಿಂದು ಇದುವರೆಗೂ ಬಿಟ್ಟು ಈಗ ಬಂದು ನನ್ನ ಕುತ್ಕೊಂಡು ಕುತ್ಕೊಂಡು ಕೇಳಾದ ಸರಿ ಸುತ್ತ ತಪ್ಪಿದೆ. ಇಲ್ಲ, ಮೀಟಿಂಗ್ ಚರ್ಚೆ ಆಗಿದೆ, ಅವರಿದ್ರಲ್ಲ ಯಾರು ಮಾಡಿಸಿದ್ರು, ಅದಾದ್ಮೇಲೆ 7 ಇಂಚಿನ ಚಾರ್ಜ್ ಅಲ್ಲಿ ಇದ್ರು, ಅವ್ರ ತಗೋಬೋದಾಗಿತ್ತು ಬಿಲ್ಲು. ಆದ್ರೆ ಜಿಲ್ಲಾಧಿಕಾರಿಗಳು ಕಳಿಸ್ಕೊಡ್ತೀನಿ, ಅವರನ್ನು ಅನುಮತಿ ತಗೊಂಡು ಬಂದ್ರು ಮಾತ್ರ ಮಿಕ್ಕಿದ ಎಲ್ಲ ಬಿಲ್ಲು ನಾನು ಮಾಡ್ಕೊಟ್ಟಿದ್ದೀನಿ, ನಾನು ಸೇವ್ ಹಾಕೊಟ್ಟಿದ್ದೀನಿ. ಅದ್ಯಾವಿಲ್ಲ ಅಧ್ಯಕ್ಷ ವಾರಾಣಸಿ ನಡೀತಾರೆ, ಅದು ಒಂದು ಅವರು ಚಾರ್ಜ್ ಮಾಡಿದ್ರು, ನೆಗ್ಲೆಕ್ಟ್ ಮಾಡಿದ್ರು, ನೆಗ್ಲೆಕ್ಟ್ ಮಾಡಿಲ್ಲ ಸರ್. 15 ಎಲ್ಲ ಉಂಟು ಸರ್, ನನಗೆ ಎಲ್ಲ ಕೊಟ್ಟು ಜಿಲ್ಲಾಧಿಕಾರಿಗಳಿಗೆ ಕಳಿಸ್ಕೊಡ್ತೀನಿ, ಅಲ್ಲಿ ನಲ್ಬಂದು ತಗೊಂಡು ಮಾಡ್ಕೊಡ್ತೀನಿ. ಆಗ್ಬೋದಾ? ಅದು ಶಿವಾಜಿನಗರ ಜಿಲ್ಲಾನ ಮಾತ್ರ ಜಿಲ್ಲಾಧಿಕಾರಿಗಳು ಕಳಿಸಿ ಅವ್ರ ಅನುಮೋದನೆ ತಗೊಂಡು ಮಾಡ್ಕೊಡ್ತೀವಿ. ಮಿಕ್ಕಿದ್ ಯಾವುದೋ ಪಾರ್ಟ್ ಪೇಮೆಂಟ್ ಮಾಡಿದ್ರು, ಪಾರ್ಟ್ ಪೇಮೆಂಟ್ ಮಾಡೋಕ್ಕಾಗಲ್ಲ, ಕಾಮಗಾರಿ ಪೂರ್ಣಗೊಳಿಸಿ ಕೊಡ್ತೀನಿ ಅಂತ ಹೇಳಿದ್ರು. ಬಟ್ ಆಯ್ತು, ಈಗ ಅವ್ರ ಹಣದ ಅವಶ್ಯಕತೆ ಅಂತ ಹೇಳಿದ್ರು, ಪಾರ್ಟ್ ಬಿಲ್ ನಾನು. ಅಧ್ಯಕ್ಷ ಅಮಾನುಲ್ಲಾ ಖಾನ್ ಅಂತಿಮವಾಗಿ ಮಧ್ಯ ಪ್ರವೇಶಿಸಿದ, ನಗರಸಭೆಗೆ ಹಣ ಪಾವತಿ ಮಾಡುವ ಬಗ್ಗೆ ಭರವಸೆ ನೀಡಿದ ನಂತರ ಪರಿಸ್ಥಿತಿ ತಿಳಿಗೊಂಡು ಎಲ್ಲಾ ಸದಸ್ಯರು ಬಜೆಟ್ ಮೀಟಿಂಗ್ಗೆ ತೆರಳಿದರು. ನಮ್ಗೆ ದುಡ್ಡಿನ ಅವಶ್ಯಕತೆ ಇದೆ, ನಮ್ ಬಂಗಾರ ಹಣ ಇಟ್ಬಿಟ್ಟಿದ್ದೀನಿ, ನಮ್ಗೆ ಪಾರ್ಟ್ ಬಿಲ್ ಕೊಡಿಸಿ, ನಮ್ ಕೆಲಸ ಮುಗಿಸಿ ಮಿಕ್ಕಿ ತಗೊಂತೀನಿ ಅಂತ ಹೇಳುತ್ತೆ. ನಮ್ ಕಮಿಷನರ್ ಹತ್ರ ಮಾತಾಡಿ ಪಾರ್ಟ್ ಬಿಲ್ ಮಾಡ್ತಿದ್ದೀನಿ, 20 ಲಕ್ಷ ರೂಪಾಯಿ ನೀವು ತಗೊಂಡು ಕೆಲಸ ಮುಗಿಸಿ ಮುಗಿತು. 8 ಲಕ್ಷ ತಗೊಳ್ಳಲ್ಲ, ನನಗೆ 5 ಇರೋದು 40 ಲಕ್ಷ ಬರ್ಕೊಡ್ಬೇಕು, ನೀವು ಕೆಲಸ ಚೆಕ್ ಮಾಡಬೇಕು, ಅಲ್ಲಿರ್ವರೆಗೂ ನಾನು ಇದ್ದಾಳಲ್ಲ. ನಾನು ಆಯ್ತು, ಇಲ್ಲ ನಿಮ್ಗೆ ಇದು ಒಂದೇ ಕೊಟ್ಟಿದ್ದಾರೆ. ಬೈಕ್ ಬರಲಿ, ನನ್ನ ಬೈಕ್ ಮದುವೆ ಮಾಡಿದ ಮೇಲೆ ಇಂಜಿನಿಯರು ಅಧ್ಯಕ್ಷರು ಕಾಮಗಾರಿ ಮಾಡಿಸಲಿಕ್ಕೆ 2 ವರ್ಷ ಆಗಿದೆ, 4 ಲಕ್ಷ ಇರ್ಬೋದು ಸರ್. ಕಾಮಗಾರಿ ಸ್ಟಾರ್ಟ್ ಮಾಡಿರೋ ಆದ್ಮೇಲೆ ಕೊಟ್ಟಿದ್ದಾರೆ, ಲೋನಲ್ಲೂ ಮಾತಾಡ್ತಾರೆ, ಆದ್ರೆ ಇಲ್ಲಿವರೆಗೂ ಯಾವ ಬಿಲ್ಲುನು ಕೊಟ್ಟಿಲ್ಲ. ಪೊಲೀಸ್ ಸ್ಟೇಷನ್ನಲ್ಲಿ ಶೌಚಾಲಯ ಖರ್ಚು ಅದು ಬೇಕಿಲ್ಲ. ಹೈದ್ರಾಬಾದ್ ದೇವಸ್ಥಾನದಲ್ಲಿ ದುಡ್ಡು ಮಾಡಿ ರೋಡು ಬದಲಿ ಕಾಣಕ್ಕೆ 2 ವರ್ಷ ಆಗಿದೆ. ಎಲ್ಲ ದಾಖಲಾತಿಗಳು ಸಮೇತ ಆಗಮಿಸಿದ ಪೊಲೀಸ್ ನಿರೀಕ್ಷಕ ರಂಗಸ್ವಾಮಿಯವರು ಹಾಗೂ ಸಿಬ್ಬಂದಿ ಯಾವುದೇ ಅಹಿತಕರ ಘಟನೆ ನಡೆಯದ ರೀತಿ ಪರಿಸ್ಥಿತಿ ನಿಭಾಯಿಸಿದರು. ಶಿರಾ ನಗರಸಭೆಯಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ 2019-20 ಸಾಲಿನ ಆಯವ್ಯಯ ಮಂಡನೆ ಹಾಗೂ ಅನುಮೋದನೆ ಪಡೆಯಲಾಯಿತು. ದಿನಾಂಕ 22/2019 ಶಿರಾ ನಗರಸಭೆ ಸಭಾಂಗಣದಲ್ಲಿ ನಗರಸಭೆ ಅಧ್ಯಕ್ಷರಾದ ಅಮಾನುಲ್ಲಾ ಖಾನ್ ರವರ ಅಧ್ಯಕ್ಷತೆಯಲ್ಲಿ 2019-20 ಸಾಲಿನ ಆಯವ್ಯಯ ಪಟ್ಟಿಯನ್ನು ತಯಾರಿಸಿದ್ದು ಸಭೆಯಲ್ಲಿ ಸರ್ವ ಸದಸ್ಯರ ಅನುಮೋದನೆ ಮಂಡಿಸಲಾಯಿತು. ಒಂದು ತಿಂಗಳ ಸಂಭಾವನೆ ಹಾಗೂ ಸರ್ವ ನೌಕರರ 2 ದಿನದ ವೇತನವನ್ನು ಕಡಿತಗೊಳಿಸಿ ನಮ್ಮನ್ನು ಸೈನಿಕರ ಕಲ್ಯಾಣ ನಿಧಿಗೆ ನಾವು ವರ್ಗಾಯಿಸಲು ನಾನು ಕ್ರಮ ಕೈಗೊಳ್ಳಲ್ಲ.
ವಿಧಾನಸಭಾ ಅಧ್ಯಕ್ಷರಾದ ಶ್ರೀ ಅಮರನಾಥ ಖಾನ್ ಅವರಿಗೆ ಸರ್ವ ಸದಸ್ಯರು ಹಾಗೂ ನಮ್ಮ ಸಿಬ್ಬಂದಿಗಳ ಪರವಾಗಿ ಕೋರುತ್ತಾ ಇದ್ದೇನೆ. ಈ ಸಭೆಗೆ ಆಗಮಿಸಿರುವ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ರಾಜಣ್ಣ ಸರ್ ಅವರಿಗೂ ಎಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಪೌರಾಯುಕ್ತರೆಲ್ಲರಿಗೂ ಸಹ ಸ್ವಾಗತವನ್ನು ಕೋರುತ್ತೇನೆ ಹಾಗೂ ಸರ್ವ ಸದಸ್ಯರಿಗೂ ಸ್ವಾಗತವನ್ನು ಕೋರುತ್ತಾ ಈ 2019-20 ಸಾಲಿನ ಆಯೋಗ ಮಂಡನೆಯನ್ನು ಅಧ್ಯಕ್ಷರ ಅಪ್ಪಣೆಯ ಮೇರೆಗೆ ಶುರು ಮಾಡಲು ನಾನು ಅಧ್ಯಕ್ಷರಲ್ಲಿ ಕೋರ್ಕೊಳ್ತಾ ಇದ್ದೇನೆ. ಎಲ್ಲ ಸದಸ್ಯರು ಅವರು ಮಾತನಾಡುತ್ತಾರೆ ಹತ್ತೊಂಬತ್ತರಂದು ಶಿರಾ ಬೆಳೆಯುವ ಸಾಮಾನ್ಯ ಜನರು ಶಿರಾ ಬೆಳೆಯ 2019-20 ಸಾಲಿನ ಆಯೋಗ ಮಂಡನೆ ಮತ್ತು ಅನುಮೋದನೆ ಶಿರಾ ನಗರ ಸಭೆಯ 2019-20 ಸಾಲಿನ ಆಯೋಗ ಸಭೆ ಆಗಮಿಸುತ್ತಿರುವ ತಮ್ಮ ಎಲ್ಲರಿಗೂ ಸ್ವಾಗತ ಹಾಗೂ ನಮಸ್ಕಾರಗಳು. 2019-20 ಸಾಲಿನ ಅಂದಾಜು ಆಯೋಗ ಪಟ್ಟಿಯಲ್ಲಿ ನಗರಸಭೆಯ ಪೌರಾಯುಕ್ತರು ತಯಾರಿಸಿತು. ಸದರಿ ಆಯೋಗ ಪಟ್ಟಿಯನ್ನು ಈ ಸಭೆಯಲ್ಲಿ ಸರ್ವ ಸದಸ್ಯರ ಅನುಮೋದನೆಗಾಗಿ ಮಂಡಿಸುತ್ತಿದ್ದೇನೆ. ಸದರಿ 2019-20 ಸಾಲಿನ ಆಯೋಗದ ವಿವರ ಈ ಕಡೆ ಇಟ್ಟಿರುತ್ತದೆ. ನಿರೀಕ್ಷಿತವಾದ ಅಂದಾಜು ರಾಜ್ಯಾಂಶ ನಗರಸಭೆಗೆ ನಾನಾ ಮೂಲಗಳಿಂದ ಬರುವ ಒಟ್ಟು ಸ್ವೀಕೃತಿಗಳು. ರಾಜಸ್ವ ಸ್ವೀಕೃತಿ 11,07,60,000 ರೂಗಳು. ಬಂಡವಾಳ ಸ್ವೀಕೃತಿ 11,40,95,000 ರೂಗಳು. ಅಸಾಮಾನ್ಯ ಸ್ವೀಕೃತಿ 4,34,05,000 ರೂಗಳು. ಒಟ್ಟು 26,82,60,000 ರೂಗಳು. ಒಟ್ಟು ಪಾವತಿಗಳು, ರಾಜಸ್ವ ಪಾವತಿಗಳು 10,60,00,000. ಬಂಡವಾಳ ಪಾವತಿಗಳು 12,46,00,000. ಅಸಾಮಾನ್ಯ ಪಾವತಿಗಳು 3,01,00,000. ಒಟ್ಟು 26,07,00,000. ₹7,07,00,000. ಹಬ್ಬದ ಮುಂಗಡ ಹಾಗೂ ನೌಕರರ ಇತರ ತೆರಿಗೆ ಮತ್ತು ಕಡಿತಗಳು ಮತ್ತು ಸದಸ್ಯರಿಗೂ ಚರ್ಚೆ ವೆಚ್ಚದ ಆಯೋಗವನ್ನು ಮಂಡಿಸ್ತಾ ಇದ್ದೇನೆ. ಶಿರಾ ನಗರಸಭೆಯ ಲಕ್ಷಾಂತ ಅಂದಾಜು ಅಡ್ಜಸ್ಟ್ ಭಾಗಗಳನ್ನು ಹೊರಹೊತ್ತು ವೆಚ್ಚವನ್ನು 1,85,00,000 ರೂಪಾಯಿ ವಿದ್ಯುತ್ ಮತ್ತು ಇಂಧನ ಮತ್ತು 1,80,00,000 ರೂಪಾಯಿಗಳನ್ನು ಮತ್ತು ನಿರ್ವಹಣೆ ಕಟ್ಟಡ ಮತ್ತು ಇತರ ಸ್ಥಿರ ಆಸ್ತಿಗಳು 1,18,00,000 ರೂಪಾಯಿಗಳನ್ನು 1,18,00,000 ರೂಪಾಯಿಗಳನ್ನು ಸಾಮಾನ್ಯ ದಾಸ್ತಾನು 2,40,00,000 ಇತರ ಸಾಮಾನ್ಯ ವೆಚ್ಚಗಳನ್ನು 2,41,00,000 ಮತ್ತು ರಾಜ್ಯ ಪಾವತಿಗಳ ಒಟ್ಟಿಗೆ 10,60,00,000 ರೂಪಾಯಿಗಳು. ಶಿರಾ ನಗರಸಭೆಯಲ್ಲಿ ನಿರೀಕ್ಷಿತವಾದ ಅಂದಾಜು ಬಂಡವಾಳ ಪಾವತಿಗಳು ಭೂಮಿ ಮತ್ತು ಕಟ್ಟಡಗಳ 1,45,00,000 ರೂಪಾಯಿಗಳು, ವಾಹನ ಖರೀದಿ 40,00,000 ರೂ, ರಸ್ತೆ ಕ್ಷಮಿಸಿ ಸಭಾ ವಿಷಯಗಳು ವಿಷಯ ಒಂದು ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಮಾನ್ಯ ಮುಖ್ಯಮಂತ್ರಿ ವಿವೇಚನಾ ನಿಧಿಯಲ್ಲಿ ಎಸ್ಎಸ್ಸಿ ವಿಶೇಷ ಅನುದಾನವಾಗಿ 4,00,000 ರೂಗಳನ್ನು ಬಿಡುಗಡೆ ಮಾಡಿದ್ದು ಸಭೆಯ ಅನುದಾನಕ್ಕೆ ಕ್ರಿಯಾಯೋಜನೆ ರೂಪಿಸುವ ಬಗ್ಗೆ ಚರ್ಚಿಸುವ ವಿಚಾರ ಅದು ಮುಚ್ಚಿ ಅಂತ ಯಾ ಇಂಜಿನಿಯರ್ ಏನಾಗಲಿ ನೀವು ಯಾರು ಕಾಣ್ತೀರ ಕಂಬ ಬಿದ್ದಿ ಅವ್ರ ಮನೆ ಮೇಲೆ ಯಾರು ನೋಡ್ಬೇಕು ಎಷ್ಟು ವರ್ಷ ಆ ಎಲ್ಲ ಬಿಡೋ ಬಿಡೋ ಕೋಮ ರೈತೆ ಸಮಸ್ಯ ಇಲ್ಲ ಜಾಗ ಯಾರು ಉಚ್ಚಿಸ್ತೀವಿ ಕೋಟಿ ಗಂಟೆ ಹೋಗ್ತೀರ 30 ಕೋಟಿ ಹೋಗ್ತಾ ಇದ್ದೀರ ಬಜೆಟ್ ಎಷ್ಟು ಸರ್ ನಮ್ಮ ಕೆಲಸ ಮೊದಲ ಜಲ್ಲಿ ಹಾಕಿ ಆರು ತಿಂಗಳ ಆಗುತ್ತೆ ಮಾಡಿಸ್ಲಿ ಅಂತ ಒಟ್ಟು ಜವಾಬ್ದಾರಿ ಇಲ್ಲ ಜನರ ಯಾವ ಎಂತ
ಹೆಲ್ತ್ ಇನ್ಸ್ಪೆಕ್ಟರ್ ಆಗಿದ್ದಾರೆ, ಪರಿಸರ ಇಂಜಿನಿಯರ್ ಆಗಿದ್ದಾರೆ. ದಯವಿಟ್ಟು ಒಂದು ಸಭೆಯಲ್ಲಿ ಕರ್ಕೊಂಡು ಬಂದು ನೀವು ಮೀಟಿಂಗ್ ಮಾಡಿ. ನೀವೇನು ಮೀಟಿಂಗ್ ಮಾಡ್ತೀರ? ನಾನು ಯಾರು ಕೇಳಬೇಕು? ಒಂದು ಮೀಟಿಂಗ್ ನಡೀತಾ ಇದ್ರೆ ಅಧ್ಯಕ್ಷ ಮೀಟಿಂಗ್ ನಡೀತಾ ಇದ್ರೆ ಜವಾಬ್ದಾರಿ ಇದೆ ಅವ್ರಿಗೆ, ಇದು ಜವಾಬ್ದಾರಿ ಇದೆ ಅಧ್ಯಕ್ಷ ಜವಾಬ್ದಾರಿ ಇದೆ. ಮೀಟಿಂಗ್ ಹೋಗ್ತಾರಂದ್ರೆ ಒಂದು ಸ್ಟಾಪ್ ಮಾಡಿದ್ರೆ ಕೊಟ್ಟೆ ಮೀಟಿಂಗ್ ಮಾಡ್ತಾರಲ್ಲ, ಬಿಸ್ ಬಿಸ್ ಮಾಡಿ ರೆಗ್ಯುಲೇಷನ್ ಮಾಡಿ, ರೆಗ್ಯುಲೇಷನ್ ಮಾಡಿ ಬಚ್ಚು ಎಂದಿರುತ್ತೆ ಅಂದ್ರೆ ಕಾರ್ಯದರ್ಶಿ
ಜನಾಂಗದ ಬೃಹತ್ ಸಮಾವೇಶದ ಪೂರ್ವಭಾವಿ ಸಭೆ ಜರುಗಿತು. ಶಿರಾನಗರದ ಪ್ರವಾಸಿ ಮಂದಿರದಲ್ಲಿ ದಿನಾಂಕ 22/2019 ಶ್ರೀ ಜಗದ್ಗುರು ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ದಿನಾಂಕ 27/2019 ಬುಧವಾರದಂದು ಚಿತ್ರದುರ್ಗದಲ್ಲಿ ನಡೆಯುವ ರಾಜ್ಯಮಟ್ಟದ ಭೋವಿ ಜನಾಂಗದ ಬೃಹತ್ ಸಮಾವೇಶ ಹಾಗೂ ಜಗದ್ಗುರು ಸಿದ್ದರಾಮೇಶ್ವರ ಜಯಂತಿಯೊಂದಿಗೆ ಶ್ರೀ ಮಂಜುರಿ ಹನುಮಂತರಾಯಪ್ಪನವರ ಸ್ಮರಣೋತ್ತರ ಕಾರ್ಯಕ್ರಮದ ಪ್ರಯುಕ್ತ ಪೂರ್ವಭಾವಿ ಸಭೆಯನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಕೆಪಿ ಶ್ರೀನಿವಾಸ್, ಮುಖಂಡರಾದ ಹನುಮಂತರಾಯಪ್ಪ, ರಾಜೇಂದ್ರ ಪ್ರಸಾದ್, ನಗರಸಭೆ ಸದಸ್ಯರಾದ ಅಂಜಿನಪ್ಪ, ರೇಣುಕಮ್ಮ, ಪೆದ್ದರಾಜು ಹಾಗೂ ಶಿರಾ ತಾಲೂಕ್ ಭೋವಿ ಜನಾಂಗದ ಮುಖಂಡರು ಭಾಗವಹಿಸಿದ್ದರು. ಭೋವಿ ಸಮಾಜ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ, ಧಾರ್ಮಿಕವಾಗಿ ಸರ್ವರಂಗಗಳಲ್ಲಿಯೂ ಸಹಿತ ಹಿಂದುಳಿದಿರುವಂತಹ ಸಮುದಾಯಕ್ಕೆ ಒಂದಿಷ್ಟು ಬೆಳಕನ್ನು ಹುಡುಕುವಂತಹ ಪ್ರಯತ್ನ, ಒಂದು ಹೊಸ ಚೈತನ್ಯವನ್ನ ಹುಡುಕುವಂತಹ ಪ್ರಯತ್ನದಲ್ಲಿ ಇವತ್ತು ಸಿದ್ದರಾಮೇಶ್ವರ ಜಯಂತಿ ಹಾಗೂ ಈ ಭಾಗದಲ್ಲಿ ಇಡೀ ರಾಜ್ಯಕ್ಕೆ ಸಾಮಾಜಿಕ ನ್ಯಾಯವನ್ನ ಹಾದಿಯನ್ನು ತೋರಿಸಿಕೊಟ್ಟಂತಹ ಶೈಕ್ಷಣಿಕ ಕ್ರಾಂತಿಕಾರಿಗಳಾಗಿರುವ ಮಂಜರಿ ಹನುಮಂತಪ್ಪನವರ ಸ್ಮರಣೋತ್ಸವವನ್ನ ಇದೇ ತಿಂಗಳು ಬರುವಂತಹ 27 ಬುಧವಾರ ಚಿತ್ರದುರ್ಗದಲ್ಲಿ ಹಮ್ಮಿಕೊಂಡಿದೆ. ಕಾರಣ ಬರುವಂತಹ ಲೋಕಸಭಾ ಚುನಾವಣೆಯಲ್ಲಿ ಭೋವಿ ಸಮುದಾಯಕ್ಕೆ 5 ಕ್ಷೇತ್ರಗಳಲ್ಲಿ ಎಲ್ಲ ಪಕ್ಷದವರು ಸೂಕ್ತ ಸಂದರ್ಭ ಸಮಯ ಕ್ಷೇತ್ರವನ್ನು ನೋಡಿ ಎಲ್ಲರೂ ಕೂಡ ಪ್ರಾತಿನಿಧ್ಯವನ್ನು ಕೊಡಲೇಬೇಕಾದಂತಹ ನಿಟ್ಟಿನಲ್ಲಿ, ಅಕ್ಕೊತ್ತಾಯನ ಮಾಡುವಂತಹ ನಿಟ್ಟಿನಲ್ಲಿ, ಸಾಮಾಜಿಕ ನ್ಯಾಯಕ್ಕಾಗಿ ಭೋವಿ ಸಮಾವೇಶ ಎನ್ನುವಂತಹ ನಿಟ್ಟಿನಲ್ಲಿ ನಾವು ಒಂದು ಐಕ್ಯತೆಯ ಸಮಾವೇಶವನ್ನು ಮಾಡ್ತಾ ಇದ್ದೀವಿ. ಈ ಒಂದು ಸಮಾವೇಶವನ್ನು ಕುರಿತು ಇವತ್ತು ಜನಸಾಮಾನ್ಯರಲ್ಲಿ ಜಾಗೃತಿ ನಮ್ಮ ಮೂಡಿಸುವಂತಹ ಹಿನ್ನೆಲೆಯಲ್ಲಿ ನಾವು ನಮ್ಮ ಸಮುದಾಯದ ಎಲ್ಲ ಮುಖಂಡರು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಶಿರಾ ತಾಲೂಕಿನ ಬರಗೂರಿನಲ್ಲಿ ಅದ್ದೂರಿ ಗಡಿನಾಡ ಜಾನಪದ ಸಮ್ಮೇಳನ ನಡೆಯಿತು. ದಿನಾಂಕ 22/2019 ಬರಗೂರಿನಲ್ಲಿ ನಡೆದ ಗಡಿನಾಡ ಜಾನಪದ ಸಮ್ಮೇಳನದಲ್ಲಿ ಬರಗೂರು ರಾಮಚಂದ್ರಪ್ಪನವರನ್ನು ಪ್ರಮುಖ ರಸ್ತೆಯಲ್ಲಿ ಅದ್ದೂರಿಯಾಗಿ ಮೆರವಣಿಗೆ ಮೂಲಕ ಸ್ವಾಗತಿಸಲಾಯಿತು. ಈ ಸಂದರ್ಭದಲ್ಲಿ ಬರಗೂರು ಓಂಕಾರಪ್ಪ, ಶಿಕ್ಷಕರಾದ ಚಂದ್ರಶೇಖರ್, ಕರವೇ ಅಧ್ಯಕ್ಷರಾದ ಲತೀಫ್, ಬ್ಲಾಕ್ ಕಾಂಗೈ ಅಧ್ಯಕ್ಷರಾದ ರಾಮಚಂದ್ರಪ್ಪ ಮುಂತಾದವರು ಉಪಸ್ಥಿತರಿದ್ದರು. ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಅನ್ನ ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಹೆಚ್ಚಿನ ವಿಡಿಯೋ ಅಪ್ಡೇಟ್ ಗಳಿಗೋಸ್ಕರ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ. ಇದು ನಿಮ್ಮ ನೆಚ್ಚಿನ ಶ್ರೀ ಟಿವಿ, ಇದು ಜನಪರ ಧ್ವನಿ.